राष्ट्रीय हेद्दारी सरकारी बस निल्लिसिद कारण सरकारी बस चालक धर्प तोरिस्ता इद्दाने अन्नुवंतह आरोप ईग अमुक टीवी के लभ्य आगिदे ई कुरितंते ब्रेकिंग बर्ता इदे नोडि राज्य हेद्दारी सरकारी बस निल्लिस्ता इल्ला प्रयाणिकन मारुवेश धरिसि तहशीलदार मुनिस्वामी रेड्डी अवरु स्थल के अल्ली निंतिदारे आ स्थळदल्ले अवरु कूड निंतिदारे राज्य हेद्दारी रस्ते गिळिद कोर्टगेरे तहशीलदार मुनिस्वामी रेड्डी जी नागेनहळ्ळिय राज्य हेद्दारी 40 निमिष प्रयाणिकरंते निंतिदारे तहशीलदार मुनिस्वामी रेड्डी इल्ली सरकारी बस गळु कूड निल्लिस्ता इल्ला ईगागले कांग्रेस सरकार ग्यारंटी योजने अदरलू कूड़ा महिलेयरिगे उचित बस प्रयाण अन्नुवंतद्दु योजने कूड़ा इल्ली जारी आगिरुत्ते आदरे प्रयाणिकन मारुवेषवन्न धरिसि तहशीलदार मुनिस्वामी रेड्डी अवरु प्रयाणिकरंते अल्ली रस्तेयल्लि निंतिद्रंते याके निंत्रप्प अंत अंद्रे अल्ली बस गळु निल्लिस्ता इल्ल जी नागेनहळ्ळिय राज्य हेद्दारी 40 निमिष प्रयाणिकनंते तहशीलदार मुनिस्वामी रेड्डी अवरु निंतिद्रु कोरटगेरे तालूकिन जी नागेनहळ्ळि समीपद राज्य हेद्दारी बस निल्दाणदल्लि ई घटने नडेदिरुत्ते इन्नु बस निल्दाणदल्ले प्रयाणिकनंते निंतिर्तारे कोरटगेरे तहशीलदार मुनिस्वामी रेड्डी अवरु निल्दाणदल्लि 4 सरकारी बसगळु तडीतारे आदरे याव बस कूड अल्लि निल्लिसल्ल सरकारी बस चालक मत्तु निर्वाहकनिगे हिग्गामुग्गागि तराटेगे तेगेदुकोंडिरुत्तारे कोनेयल्ली इन्नु कोरटगेरे कंदाय कचेरियल्लि सारिगे इलाखे अधिकारिगळिगे दिढीर् ओंदु सभेयन्नल्लि नडेसुत्तारे शक्ति योजनेगे समस्ये आगदंते कर्तव्य निर्वहिसबेकु अंत खडक्कागि तहशीलदार ओंदु सूचनेयन्नल्लि कोट्टिर्तारे नोडि अल्लि साकष्टु जन हेळ्ता इर्तारे बस गळु निल्सोदिल्ल उचित प्रयाण अंत हेळ्तारे बस गळे निल्सलल्ल अंत ई ओंदु विषय तहशीलदार गमनक्कू कूड तेगेदुकोंडु होगिर्तारे इन्नु ई विषय तिळितिद्दंगे प्रयाणिकनंते तहशीलदार मुनिस्वामी रेड्डी अवरु कूड राज्य हेद्दारियल्लि कूड अवरु प्रयाणिकनंते निंतिर्तारे बस गागि कायता इर्तारे ई ओंदु दृश्य ईग बेळकिगे बंदिरोदु नीवु इल्लि नोड्ता इद्दीरि अल्लि सरकारी बस गळु निल्ता इल्ल अन्नुवंतह दृष्टियल्लि अवरु कूड प्रयाणिकनंते अल्लि होद्रु कोटगेरेय कंदाय कचेरियल्लि सारिगे इलाखे अधिकारिगळिगे अवरिगे अवर नेतृत्वदल्लि ओंदु सभेयन्न नडेसुत्तारे अदाद नंतरदल्लि खडकागि सूचनेयन्न कोड्तारे शक्ति योजनेगे समस्ये आगबारदु आ रीतियागि नीवु कर्तव्य निर्वहिसबेकु अंत खडकादंतह ओंदु सूचनेयन्न कोट्टिर्तारे ಎಸಿ ಕುರಿತು ಡೀಟೇಲ್ಸ್ ಅನ್ನು ನೀಡಲಿಕ್ಕೆ ತಹಶೀಲ್ದಾರ್ ಮುನಿಶ್ಯಾಮಿ ರೆಡ್ಡಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸರ್ ನಮಸ್ತೆ ನಮಸ್ತೆ ಮೇಡಂ ಸರ್ ಈಗಾಗಲೇ ಇಲ್ಲಿ ಕೋಟಗೆರೆಯಲ್ಲಿ ಕೂಡ ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಇಲ್ಲ ಹಾಗೆ ಬಸ್ಗಳು ಕೂಡ ನಿಲ್ಲಿಸ್ತಾ ಇಲ್ಲ ಅಂತ ಹೇಳಿದ್ರು ನಿಮ್ಮ ಗಮನಕ್ಕೂ ಕೂಡ ತಂದ್ರು ಸ್ವತಃ ನೀವೇ ಪ್ರಯಾಣಿಕನಂತೆ ಅಲ್ಲಿ ಹೋದ್ರಿ ಮುಂದೆ ಏನಾಯ್ತು ಯಾವ ತರ ಆಕ್ಷನ್ ಅನ್ನು ತೆಗೆದುಕೊಂಡ್ರಿ ಅಲ್ಲಿ ಮೇಡಂ ಆಕ್ಚುಲಿ ನಿನ್ನೆ ಎಲ್ಲ ಕೆಎಸ್ಆರ್ಸಿ ಮತ್ತು ಆ ಸಿಬ್ಬಂದಿ ವರ್ಗದವರು ಬಂದಿದ್ರು ಮೇಡಂ ಡಿವಿಷನಲ್ ಕಂಟ್ರೋಲರ್ ಡಿಟಿಒ ಮತ್ತ ಆ ಒಂದು ಟಿಸಿ ಪಾಯಿಂಟ್ಸ್ ಹಾಕಿದೀವಿ ಮೇಡಂ ಇದು ಎಕ್ಸ್ಟ್ರಾ ಒಂದು ಜಿನಾಗೆನಳ್ಳಿ ಗೇಟ್ ಅಲ್ಲಿ ಮತ್ತು ಮದಗಿರಿ ಮತ್ತು ಪಾವಗಡದಿಂದ ಬರೋ ಬಸ್ಗಳು ಬೈಪಾಸ್ ಅಲ್ಲಿ ಡಿವಿಷನ್ ಆಗಬಾರದು ಅಂತ ಹೊರಟಗಿರಿ ಕಡ್ಡಾಯವಾಗಿ ಹೋಗ್ಬ ಬರಬೇಕು ಮತ್ತು ಅಲ್ಲಿ ನೋಂದಣಿ ಆಗಬೇಕು ಮೇಡಂ ಅದು ಎಂಟ್ರಿ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಕಡ್ಡಾಯವಾಗಿ ತಿಳಿಸಿದೀವಿ ಅಲ್ಲ ಸರ್ ಯಾಕೆ ಅಂತ ಬಸ್ಗಳು ನಿಲ್ಲಿಸ್ತಾ ಇರಲಿಲ್ಲ ಅಲ್ಲಿ ಏನ್ ಸಮಸ್ಯೆ ಅಂತ ಅದು ಬೈಪಾಸ್ ಇದೆ ಮೇಡಂ ನಮ್ಮದು ಆ ಬೈಪಾಸ್ ಅಲ್ಲಿ ಡಿವಿಷನ್ ಆಗ್ತಾ ಇತ್ತು ಕೆಲವು ಬಸ್ಗಳು ಅದನ್ನ ಈಗ ಕಡ್ಡಾಯವಾಗಿ ಎಂಟ್ರಿ ಮಾಡ್ಲಿಕ್ಕೆ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಕೊಟ್ಟಿಗೆರೆ ಮತ್ತು ಬರೋನಹಳ್ಳಿ ಲಕ್ಷ್ಮಿ ದೇವಸ್ಥಾನ ಗೇಟ್ ಜಿನಾಗೇನಹಳ್ಳಿ ಇದೆ ಅಲ್ಲೂ ಕೂಡ ಟಿಸಿ ಪಾಯಿಂಟ್ ಹಾಕಿದೀವಿ ಮೇಡಂ ಓಕೆ ಓಕೆ ಅಂದ್ರೆ ಇನ್ನು ಮುಂದೆ ಬಸ್ಗಳು ವ್ಯವಸ್ಥೆ ಸರಿಯಾಗಿ ಇರುತ್ತಾ ಮಹಿಳೆಯರು ಆರಾಮಸಾಗಿ ಓಡಾಡಬಹುದು ಇಲ್ಲಿ ಹೌದು ಮೇಡಂ
ಬಸ್ಸಿನ ವ್ಯವಸ್ಥೆಗೆ ಕೊರತೆ ಆಗಲ್ಲ ಕೊರತೆ ಆಗಲ್ಲ ಮೇಡಂ ಎಲ್ಲ ನೆನ್ನೆನೇ ಕ್ಲಿಯರ್ ಮಾಡಿದೀವಿ ಮೇಡಂ ಎಲ್ಲ ಸಮಸ್ಯೆ ಈ ಸಭೆನ ನಡೆಸಿದ್ರಲ್ಲ ಏನಾಯ್ತು ಸಭೆಯಲ್ಲಿ ಏನೆಲ್ಲ ಮಾಹಿತಿಗಳನ್ನು ಕೊಟ್ರಿ ಆ ಮೇಡಂ ಆ ಸಭೆಯಲ್ಲಿ ಎಲ್ಲ ಡಿವಿಷನ್ ಅಲ್ಲಿ ನಮಗೆ ಏನು ಕೊಟ್ಟಿಗೆರೆಗೆ ಬರುತ್ತೆ ಬಸ್ಸು ಮದಗಿರಿ ಪಾವಗಡ ಮತ್ತು ಈಗ ತುಮಕೂರು ವಿಭಾಗದಿಂದ ಎಲ್ಲಾ ಬಸ್ಸುಗಳು ಕಡ್ಡಾಯವಾಗಿ ನಿಲ್ಲಿಸಬೇಕು ಆಮೇಲೆ ಮಹಿಳೆಯರನ್ನು ಸುರಕ್ಷಿತವಾಗಿ ಅತ್ಕೊಂಡು ಹೋಗುವಂತ ಕಾರ್ಯವನ್ನ ಮಾಡಬೇಕು ಅಂತ ಅವರಿಗೆ ತಿಳಿಸಿದಿನಿ ಮೇಡಂ ಎಸ್ ಓಕೆ ಸರ್ ಧನ್ಯವಾದಗಳು ಅಮೋಕ್ ಟಿವಿ ಜೊತೆಗೆ ಮಾತಾಡಿದ್ದಕ್ಕೆ ಎಸ್ ತಹಶೀಲ್ದಾರ್ ಮುನಿಶಾಮಿ ರೆಡ್ಡಿ ಅವರು ಕೂಡ ಹೇಳಿದ್ರು ನಾವು ಒಂದು ಸಭೆಯನ್ನ ಕರೆದಿದ್ವಿಲಿ ಸಭೆಯಲ್ಲಿ ಕೂಡ ಎಲ್ಲಾ ಸಂಬಂಧಪಟ್ಟಂತ ಸಾರಿಗೆ ಇಲಾಖೆ ಅಧಿಕಾರಿಗಳು ಏನಿದ್ದಾರಲ್ಲ ಅವರಿಗೆ ಒಂದು ಖಡಕ್ ಆದಂತ ಒಂದು ಸೂಚನೆಯನ್ನ ರವಾನಿಸಿದ್ದೀವಿ ಹಾಗೆ ಮುಂದೆ ಬಸ್ಗಳು ನಿಲ್ಲಿಸಲೇಬೇಕಾಗಿರುತ್ತೆ ಹಾಗೆ ಹೋಗೋ ಹಾಗಿಲ್ಲ ಅದು ಅಲ್ಲಿ ಬೈಪಾಸ್ ಕೂಡ ಆಗಿರುತ್ತೆ ಜಿ ನಾಗೇನಹಳ್ಳಿ ಬಸ್ ನಿಲ್ದಾಣದ ಬಳಿ ಟಿಸಿ ಪಾಯಿಂಟ್ ಕೂಡ ಹಾಕಲಾಗಿರುತ್ತೆ ಅಲ್ಲಿ ಪಾಯಿಂಟ್ ಕೂಡ ಇರಲಿಲ್ಲ ಅದರಿಂದಾಗಿ ಬಸ್ಗಳು ಅಲ್ಲಿ ನಿಲ್ಲಿಸ್ತಾ ಇರಲಿಲ್ಲ ಇನ್ನು ಪ್ರತಿ ಸರ್ಕಾರಿ ಬಸ್ ನಿಲ್ಲಿಸಿ ಸಹಿ ಪಡೆದು ಸಂಚಾರ ಮಾಡಬೇಕು ಅಂತ ಸಾರಿಗೆ ಇಲಾಖೆ ಕೂಡ ಇಲ್ಲಿ ಆದೇಶ ಹೊರಡಿಸಲಾಗಿದೆ ಇನ್ನು ಈ ಆದೇಶವನ್ನ ವಿರುದ್ಧವಾಗಿ ನಡೆಕೊಂಡ್ರು ಅಂತಂದ್ರೆ ಕ್ರಮ ಕೂಡ ತೆಗೆದುಕೊಳ್ಳೋದು ಖಚಿತ ಈಗಾಗಲೇ ನಾನು ಒಂದು ಸೂಚನೆಯನ್ನ ಕೊಟ್ಟಿದ್ದೀನಿ ಸಭೆಯಲ್ಲಿ ಬಸ್ಗಳ ಕೊರತೆ ಆಗಬಾರದು ಇನ್ನು ಶಕ್ತಿ ಯೋಜನೆಗೆ ಸಮಸ್ಯೆ ಆಗದಂತೆ ನಿರ್ವಹಿಸಬೇಕು ಕರ್ತವ್ಯ ನಿರ್ವಹಿಸಬೇಕು ಅನ್ನುವಂಥದ್ದು ಇಲ್ಲಿ ಖಡಕ್ ಆದಂತಹ ಒಂದು ಸೂಚನೆಯನ್ನ ನಾನು ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ ಇನ್ನು ಕಾದು ನೋಡಬೇಕಿದೆ ಬಸ್ಗಳು ಇಲ್ಲಿ ಸುರಕ್ಷಿತವಾಗಿ ಸಿಗ್ತಾವಾ ಅಥವಾ ಮತ್ತೆ ಇದೇ ಸಮಸ್ಯೆ ಇಲ್ಲಿ ಎದುರಾಗುತ್ತಾ ಅಂತ ನೋಡಬೇಕಿದೆ